ಕನ್ಯಾದಾನ ಸೀರಿಯಲ್ನ ಫುಲ್ ಎಪಿಸೋಡ್ಗಳನ್ನು ಉದಯಾ ಟಿವಿಯಲ್ಲಿ ಪ್ರಸಾರವಾದ ತಕ್ಷಣವೇ ಎಕ್ಸ್ಕ್ಲೂಸಿವ್ ಆಗಿ ಸನ್ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ ಫ್ರೀಯಾಗಿ ವೀಕ್ಷಿಸಿ. ತುಂಬಾ ಖುಷಿ ಆಯ್ತು ಕಣ, ದುಡ್ಡು ತಕ್ಷಣ ಸಿಕ್ಬಿಡುತ್ತಾ? ಚೆಕ್ ಸಿಗುತ್ತೆ ಅಷ್ಟೇ ಅಲ್ಲ, ಚೆಕ್ನ ಕೊಟ್ಟು ಲಾರಿನ ಇಳಿಸ್ಬಿಡ್ಬೋದು. ನಾನು ಕಂಪ್ನಿಯವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಕಣ. ಫಸ್ಟ್ ಈ ವಿಷಯನ ಅಮ್ಮಂಗ್ ತಿಳಿಸ್ಬೇಕು, ಅವಳು ತುಂಬಾ ಖುಷಿ ಪಡ್ತಾಳೆ. ಸರಿ, ನೀನ್ ಅಂಗಡಿ ನೋಡ್ಕೊ, ನಾನು ಮನೆಗೆ ಹೋಗಿ ಬರ್ತೀನಿ. ಹಾ ಸರಿ ಅಣ್ಣ. ತೋ ಇಷ್ಟು ಬೇಗ ಸ್ಯಾಂಕ್ಷನ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಮಸ್ತೆ ಯಜಮಾನ್ರೇ. ಓ ಗಣೇಶ, ಏನಪ್ಪ ಬಹಳ ಬಿಸಿ ಅಂತ ಕಾಣಿಸುತ್ತೆ? ಆತರ ಎಲ್ಲ ಏನು ಇಲ್ಲ ಯಜಮಾನ್ರೇ. ಏನ ಗಣೇಶ ಹಿಂಗ್ ಹೇಳ್ತೀಯಾ? ನೀನ್ ನೋಡಿದ್ರೆ ದೊಡ್ಡ ಯಜಮಾನ್ರ ಜೊತೆ ಕೆಲಸ ಮಾಡ್ತಿದ್ಯಾ, ಅವ್ರ ಬೇರೆ ಬ್ಯಾಂಕ್ ಅಲ್ಲಿ ದೊಡ್ಡದಾಗ ಅಕೌಂಟ್ ಓಪನ್ ಮಾಡ್ಕೊಂಡು ದೊಡ್ಡ ಬಿಸ್ನೆಸ್ ಮಾಡ್ತಿರ್ಬೇಕಲ್ವಾ, ಜೊತೆಗೆ ನೀನು ಬಿಸಿ ಇರ್ಬೇಕಲ್ವಾ? ಏನ್ ಯಜಮಾನ್ರೇ ಕಿಂಡಲ್ ಮಾಡ್ತಾ ಇದೀರಾ? ಮನೆ ಮೇಲೆ ಮನೆ ಕಟ್ಟಿದ್ರೆ ಊರ್ ಬೆಳವಣಿಗೆ ಆಗಲ್ಲ, ಅವ್ರು ಮಾತ್ರ ಬೆಳವಣಿಗೆ ಆಗ್ತಾರೆ. ಅದೆಲ್ಲ ಹಳೆ ಮಾತು ಕಣ, ಕೇಳೋದಕ್ಕಷ್ಟೇ ಚೆನ್ನಾಗಿರುತ್ತೆ. ಅದ್ ಸರಿ, ಮುಂದೇನಾಯ್ತು? ಯಾವ್ದು ಯಜಮಾನ್ರೇ? ಅದೇ ಕಣ, ಅವ್ನ್ ಲಾರಿ ತಗೊಳೋ ವಿಚಾರ. ಅದಾ, ಲಾರಿ ಕಂಪ್ನಿ ಹೆಸರಲ್ಲಿ ಲೋನ್ ಅಮೌಂಟ್ ಡಿಡಿ ರೆಡಿ ಆಗಿದೆ. ನಾಳೆ ತಗೊಳೋ ಬ್ಯಾಂಕ್ ನಲ್ಲಿ ಕೊಟ್ರೆ ಇನ್ನೆರಡು ದಿನದಲ್ಲಿ ಲಾರಿ ಬಂದು ನಿಂತಿರುತ್ತೆ. ಯಾಕೆ ಯಜಮಾನ್ರೇ ಈ ತರ ಟೆನ್ಷನ್ ಆಗ್ಬಿಟ್ರಿ? ಹೇ, ಆ ಬ್ಯಾಂಕ್ ಮ್ಯಾನೇಜರ್ ಇದನಲ್ಲೋ ದೊಡ್ಡ ಕಿರಿಕ್ ನನ್ ಮಗ. ಈ ತರ ದಾರಿ ಲೋಗ ನಾಯಿಗಳಿಗೆಲ್ಲ ಲೋನ್ ಕೊಡ್ತಾ ಕುತ್ಕೊಂಡ್ರೆ ಊರ್ ಹೆಂಗೋ ಉದ್ದಾರ ಆಗುತ್ತೆ. ಏನ್ ಯಜಮಾನ್ರೆ ನಡೆಯೋದನ್ನ ತಡೆಯಕಾಗತ್ತಾ? ಹೊಟ್ಟೆ ಉರ್ಕೊಂಡು ಏನ್ ಮಾಡಕ್ಕಾಗತ್ತೆ? ಹೊಟ್ಟೆ ಉರ್ಕೊಂಡು ಸುಮ್ನೆ ಇರೋವನಲ್ಲ ಕಣ ನಾನು, ಅವನ್ ಹೊಟ್ಟೆ ಮೇಲೆ ಹೆಂಗ್ ಹೊಡಿತೀನಿ ಅಂತ ನೋಡ್ತಾ ಇರು. ಆ ಕಾರ್ತಿ ನಡೆದಿದ್ದೇ ದಾರಿ ಅನ್ನೋ ತರ ಮುನ್ನುಗ್ತಿದ್ದಾನಲ್ಲ ಯಜಮಾನ್ರೆ. ಇರೋ ಇರೋ ಗಣೇಶ, ಒಂದಲ್ಲ ಒಂದಿಸ ಆ ನಡ್ದಾಡ ಕಾಲ್ನ ಮುರ್ದಿಲ್ಲ ಅಂದ್ರೆ ಅವಾಗ ಕೇಳು. ಹೌದೌದು, ನಾವು ಬರೀ ಮಾತಾಡ್ತಾ ಇದೀವಿ, ಆದ್ರೆ ಅದ್ಯಾವ್ದು ವರ್ಕೌಟ್ ಆಗ್ತಿಲ್ವಲ್ಲ.